ಒಂದು ಸೊಗಸಾದ ಕತೆ ಇದು ಒಂದು ಕಾಡಲ್ಲಿ ವಯಸ್ಸಾಗಿದ್ದಂತಹ ಸಿಂಹವಿತ್ತಂತೆ ಅದಕ್ಕೆ ಮಂತ್ರಿಯಾಗಿ ನರಿಯೊಂದಿತ್ತು ಬೇಟೆ ಆಡೋದಕ್ಕೆ ಆಗ್ತಿರಲ್ಲ ಸಿಂಹಕ್ಕೆ ನರಿಗೆ ಹೇಳುತ್ತೆ ಹೋಗಿ ಯಾವುದಾದ್ರೂ ಪ್ರಾಣಿನ ಹಿಡ್ಕೊಂಡ್ ಬಾ ಅಂತ ಏನೋ ಒಂದು ಉಪಾಯ ಮಾಡಿ ನರಿ ಒಂದು ಕತ್ತೆ ಹತ್ತಿರ ಹೋಗಿ ಹೇಳತ್ತಂತೆ ಬಾ ನಮ್ಮ ಸಿಂಹ ನಿನ್ನನ್ನು ಕಾಡಿನ ರಾಜನನ್ನಾಗಿ ಮಾಡತ್ತೆ ಅಂತ ಮೊದಲಿಗೆ ಪಾಪ ಆ ಕತ್ತೆ ನಂಬಲ್ಲ ಕೊನೆಗೆ ನರಿ ನೈವಾಗಿ ಮಾತಾಡಿ ಹೇಗೋ ಸಂಜಾಯಿಸಿ ಮಾಡಿ ಕರ್ಕೊಂಡು ಬರತ್ತಂತೆ ಆಹಾರವನ್ನು ನೋಡ್ತಿದ್ದ ಹಾಗೆ ಸಿಂಹ ಅದ್ರ ಮೇಲೆ ಹಾರಿ ಕಿವಿಯನ್ನು ಕಚ್ಚುತ್ತೆ ಆದರೆ ಕತ್ತೆ ತಪ್ಪಿಸ್ಕೊಂಡು ಓಡಿ ಹೋಗ್ಬಿಡತ್ತೆ ಅರೆ ಏನು ಆ ಥರ ಬಿದ್ದು ಹಾಳು ಮಾಡಿಬಿಟ್ರಲ್ಲ ಎಲ್ಲವನ್ನ ಅಂತ ಮತ್ತೆ ಓಡಿ ಹೋಗುತ್ತೆ ಕತ್ತೆ ಹಿಂದೆ ನೀನು ನಯವಂಚಕ ನನ್ನನ್ನು ಸಾಯಿಸೋಕೆ ಕರ್ಕೊಂಡು ಹೋಗಿದ್ದ ಅಂತ ಕತ್ತೆ ಬೈವಾಗ ಆ ಒಂದು ನರಿ ಎಂಥ ಚೆನ್ನಾಗಿ ಹೇಳತ್ತಂತೆ ಅಂದರೆ ಏ ಎಷ್ಟು ತಪ್ಪು ತಿಳ್ಕೊಳ್ತೀಯಪ್ಪ ಕಿವಿನ ಕಚ್ಚಿದ್ದು ಯಾಕೆ ಅಂದ್ಕೊಳ್ತೀಯ ನಮ್ಮ ಸಿಂಹ ಕಿರೀಟ ಸರಿಯಾಗಿ ತೊಡ್ಸೋದಕ್ಕಾಗಲ್ಲ ನಿನಗೆ ಅದಕ್ಕೆ ಕಿವಿ ಕಚ್ಚಿದ್ದು ಅಂತ ಹೇಳತ್ತಂತೆ ಮತ್ತೆ ವಾಪಸ್ ಕರ್ಕೊಂಡು ಹೋಗತ್ತೆ ಹತ್ತಿರ ಬರ್ತಿದ್ದಂತೆ ಸುಮ್ಮನಿದ್ದ ಸಿಂಹ ಹೋಗಿದ್ದೆ ಬಾಲಕ್ಕೆ ಬಾಯಿ ಹಾಕ್ಬಿಡತ್ತೆ ಮತ್ತೆ ಓಡೋಗತ್ತೆ ಹೆದರ್ಕೊಂಡು ಆ ಕತ್ತೆ ನರಿ ಮತ್ತೆ ವಾಪಸ್ ಓಡೋಗತ್ತೆ ಅಯ್ಯಯ್ಯೋ ಗಾಬರಿ ಬಿದ್ದುಬಿಟ್ಟ ನಿನ್ಗೆ ಅಷ್ಟು ಅರ್ಥ ಆಗಲ್ವಾ ಯಾಕೆ ಬಾಲ ಕತ್ತರಿಸ್ತಾ ಇದ್ದಿದ್ದು ಗೊತ್ತಾ ಅವರು ನೀನು ಆಸನದ ಮೇಲೆ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಬಾಲವನ್ನು ಕತ್ತರಿಸೋದಕ್ಕೆ ಕಚ್ಚಿದ್ದು ಅಷ್ಟೇ ತಪ್ಪು ತಿಳ್ಕೊಬಿಡ ಬಾ ಅಂತ ಮತ್ತೆ ವಾಪಸ್ಸು ನೈವಾಗಿ ಕರ್ಕೊಂಡು ಬರತ್ತಂತೆ ಮೂರನೇ ಸರಿ ಸಿಂಹ ಮಿಸ್ ಮಾಡದೆ ಕುತ್ತಿಗೆಗೆ ಬಾಯಿ ಹಾಕಿ ಸಾಯಿಸ್ಬಿಡತ್ತಂತೆ ಆಗ ನರಿಗೆ ಹೇಳತ್ತಂತೆ ಇದರ ಚರ್ಮವನ್ನು ತೆಗೆದು ತೊಗೊಂಡು ಬಾ ತಿನ್ನೋಣ ಅಂತ ಹೇಳಿ ಅದು ಶುಚಿಯಾಗೋದಕ್ಕೆ ಹೋಯ್ತಂತೆ ವಾಪಸ್ ಬಂದು ನೋಡಿದ್ರೆ ನರಿ ಚರ್ಮದ ಜೊತೆಗೆ ಮೆದುಳನ್ನು ತಿಂದುಬಿಟ್ಟಿರುತ್ತಂತೆ ಅರರೇ ಕತ್ತೆ ಮೆದುಳು ಭಾಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಇದೇನು ಮೆದಲೇ ಇಲ್ಲ ಅಂದರೆ ಅದು ಹೇಳತ್ತಂತೆ ನರಿ ಅಲ್ಲ ಮಹಾಪ್ರಭು ಮೆದುಳಿದ್ದಿದ್ರೆ ಮೂರು ಮೂರು ಸರಿ ವಾಪಸ್ ಬರ್ತಿತ್ತಾ ಅಂತ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ ನಮ್ಮ ಸುತ್ತಮುತ್ತಲೂ ಕೂಡ ಹೀಗೆ ನಮ್ಮನ್ನು ನಯವಾಗಿ ಮಾತಾಡ್ತಾ ವಂಚಿಸೋರು ಬಹಳಷ್ಟು ಜನ ಇರ್ತಾರೆ ಅಡಿಗಡಿಗೂ ಎಚ್ಚರದಿಂದ ಹೆಜ್ಜೆ ಇಡಬೇಕು ಅವರು ಏನೇ ಮಾತಾಡಿದ್ರೂ ಕೂಡ ಬೆಣ್ಣೇಲಿ ಕೂದಲು ತೆಗೆದಂತೆ ನಮ್ಮನ್ನು ಸಂಜಾಯಿಸಿ ಕೊಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಎಚ್ಚರ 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 ಯಾಕಂದರೆ ಹೇಳ್ತಾರಲ್ವ ಯಾರೆಲ್ಲ ಮೋಸ ಹೋಗೋರು ಬದುಕಿರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಹೆಚ್ಚಾಗ್ತಾನೆ ಇರ್ತಾರೆ ಅಂತ ಮೋಸ ಹೋಗೋದು ಬೇಡ ಮೋಸ ಮಾಡೋದು ಬೇಡ ಏನಂತೀರಾ